ಹಲೋ ಫ್ರೆಂಡ್ಸ್, ಸ್ನೇಹಿತರೆ, ಗುಡ್ ಮಾರ್ನಿಂಗ್, ನಮಸ್ಕಾರ. ಸ್ವಾಗತ ಕರ್ನಾಟಕ ವೆಲ್ಡಿಂಗ್ ಅಕಾಡೆಮಿಗೆ ಮತ್ತೊಮ್ಮೆ. ಈಗ ಟ್ರೈನಿಂಗ್ ಮಾಡ್ತಿರೋಂತಹ ವಿದ್ಯಾರ್ಥಿ ಹೆಸರು, ಸ್ಟೂಡೆಂಟ್ ಹೆಸರು ರವಿ ಕುಮಾರ್ ಅಂತ. ಇವತ್ತು ಟ್ರೈನಿಂಗ್ನ 3ನೇ ದಿನ. ಸೊ ಟ್ರೈನಿಂಗ್ ಪ್ರಾಕ್ಟೀಸ್ ಮಾಡಿದ ಮೇಲೆ ಇವತ್ತು 1F ಪೊಸಿಷನಲ್ಲಿ ವೆಲ್ಡಿಂಗ್ ಮಾಡ್ತಾಯಿದ್ದಾರೆ, ಫಿಲೆಟ್ ವೆಲ್ಡ್, ಫ್ಲ್ಯಾಟ್ ಪೊಸಿಷನಲ್ಲಿ. ಸೊ ಹಾರ್ಡ್ ವರ್ಕಿಂಗ್ ಸ್ಟೂಡೆಂಟ್. ಎಸ್ ರವಿ ಕುಮಾರ್, ಕ್ವಾಲಿಟಿ ಆಫ್ ವೆಲ್ಡಿಂಗ್ ಚೆನ್ನಾಗಿದೆ. ಆ್ಯಕ್ಚುಲಿ ನಿಮ್ಮ ಸ್ವಂತ ಊರು ಯಾವುದು? ಮಂಚನಹಳ್ಳಿನಾ? ಏನು ಮಾಡ್ತಾಯಿದ್ದೀರಾ ನೀವು? ಪ್ರೈವೇಟ್ ಲಿಮಿಟಲ್ಲಿ ಕೆಲಸ ಮಾಡ್ತಾಯಿದ್ದೀರಾ? ವೆಲ್ಡಿಂಗ್ ಕಲಿಯೋಕ್ಕೆ ಕಾರಣ ಏನು? ವೆಲ್ಡಿಂಗ್ ಕಲಿಯೋಕ್ಕೆ ಅಲ್ಲಿ ನೆಕ್ಸ್ಟು ಹೊಸ ಪ್ಲ್ಯಾಂಟ್ ಮಾಡ್ತಾಯಿದ್ದಾರೆ. ಓಕೆ. ಅಲ್ಲಿ ಮೆಟಲ್ ಐಟಮ್ ಬರುತ್ತೆ. ಹೌದು. ವೆಲ್ಡಿಂಗ್ ಮಾಡೋಕ್ಕೆ ಹೇಳಿದ್ದಾರೆ. ಅದಕ್ಕೆ ವೆಲ್ಡಿಂಗ್ ಟ್ರೈನಿಂಗ್ಗೆ ವೆಲ್ಡಿಂಗ್ ಟ್ರೈನ್ ಮಾಡ್ಕೊಂಡು ಬನ್ನಿ ಅಂತ ಕಳಿಸಿದ್ರು. ಮತ್ತು ನೀವೇನು ಕ್ವಾಲಿಫಿಕೇಷನ್ ಏನು ಐ.ಟಿ ಏನಾರು ಮಾಡಿದ್ದೀರಾ? ಐ.ಟಿ ಮಾಡಿದ್ದೀನಿ. ಯಾವ ಟಿಲ್ ಮಾಡಿದ್ದೀರಾ? ಮೋಟರ್ ಮೆಕ್ಯಾನಿಕಲ್ ವೆಹಿಕಲ್ ಮಾಡಿದ್ದೀನಿ. ಮೋಟರ್ ಮೆಕ್ಯಾನಿಕಲ್ ವೆಹಿಕಲ್. ಅಲ್ಲಿ ಯಾವ ಐ.ಟಿಲಿ ಮಾಡಿದ್ದು ನೀವು? ಇದರಲ್ಲಿ ಗುರುಂಡಪಳ್ಳಿ ಐ.ಟಿ ಇಲ್ಲಿದೆಲ್ಲ, ನಮ್ಮ ತುಮಕೂರು ರೋಡಲ್ಲಿ ಐ.ಟಿ. ಐ.ಟಿ. ಎಸ್, ನೀವು 3ನೇ ದಿನ ಟ್ರೈನಿಂಗ್ದು. ಓಕೆ, ಕ್ವಾಲಿಟಿ ಆಫ್ ವೆಲ್ಡಿಂಗ್ ಒಳ್ಳೆ ಭಯಂಕರ ಇಂಪ್ರೂವ್ಮೆಂಟ್ ಮಾಡಿದ್ದೀರಾ. ಅದೇ ಥರ ವರ್ಕ್ ಮಾಡ್ತಾಯಿರಿ. ಓಕೆನಾ? ನೆಕ್ಸ್ಟ್ ಟಾಸ್ಕ್ 2F ಹಾರಿಜಾಂಟಲ್. ಓಕೆನಾ? ಸ್ಟಾರ್ಟ್ ಮಾಡಿ ಅಂತೆ. ಓಕೆ, ಗುಡ್, ಥ್ಯಾಂಕ್ ಯು.